ಹೇಗಿದೆ ಬೀದರ್ ದಕ್ಷಿಣ ಕ್ಷೇತ್ರ? ಸದ್ಯದ ಪರಿಸ್ಥಿತಿಯಲ್ಲಿ ಚೆನ್ನಾಗಿದೆ. ಕೆಲಸ ಮಾಡ್ತಾ ಇದ್ದೀನಿ, ಜನ ಸೇವೆ ಮಾಡ್ತಾ ಇದ್ದೀನಿ. 2018 ಎಲೆಕ್ಷನ್ ಚುನಾವಣೆ ಸೋತ ಮೇಲೆ ಕೂಡ ನಿರಂತರವಾಗಿ ಒಂದು 6-7 ತಿಂಗಳು ಸ್ವಲ್ಪ ಡಿಸ್ಟರ್ಬ್ ಆಗಿದ್ದೆ. ಆಮೇಲೆ ಮತ್ತೆ ಎತ್ಕೊಂಡು ಎದ್ದು ನಿಂತು ಸತತವಾಗಿ ಕಂಟಿನ್ಯೂ ಸೋತರು ಕೂಡ ಎಲ್ಲ ಜನರ ಸೇವೆ, ಜನರ ಕೆಲಸ ಮಾಡಿಕೊಡೋದು, ಹಳ್ಳಿ ಭೇಟಿ. ಇಲ್ಲಿ ಬೆಂಗಳೂರು ಬಂದರು ಸರ್ಕಾರ, 2019 ಬಂತಲ್ಲ ನಮ್ಮ ಮತ್ತೆ ಮತ್ತೆ ಜನರ ಕೆಲಸ ಮಾಡಿಕೊಡೋದು ಮಾಡಿದ್ದೀನಿ. ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ 2 ಬಾರಿ ಗೆದ್ದಂತಹ ಬಂಡೆಪ್ಪ ಕಾಶೆಂಪೂರ್, ಅಶೋಕ್ ಖೇಣಿ ಮತ್ತೆ ಆ ಕಾಡಕ್ಕೆ ಬಂದು ಕೂತಿದ್ದಾರೆ. ಸೊ ಶೈಲೇಂದ್ರ ಬೆಳ್ದಾಳೆ ಅವರು ದೀರ್ಘಕಾಲ ರಾಜಕೀಯ ಮಾಡಿದವರು, ಈಗಾಗಲೇ ಆ ಕ್ಷೇತ್ರದಲ್ಲಿ 2 ಚುನಾವಣೆಗಳನ್ನ ಫೇಸ್ ಮಾಡಿದ್ದೀರಿ. ಬೀದರ್ ಸೌತ್, ಬೀದರ್ ದಕ್ಷಿಣ ಕ್ಷೇತ್ರದ ಜನ ಶೈಲೇಂದ್ರ ಬೆಳ್ದಾಳೆ ಅವರಿಗೆ ಯಾವ ಕಾರಣಕ್ಕೆ ಓಟ್ ಹಾಕ್ಬೇಕು ಅಂತ ಕೇಳ್ತೀರಿ? ಯಾವ ಕಾರಣಕ್ಕಂದರೆ ಜನ ಈ ಸಲ ಇಲ್ಲಪ್ಪ 2 ಸೋತಿದ್ದ ನಾನು, ಒಂದ್ಸಲ ಜಿಲ್ಲಾ ಪಂಚಾಯತ್ ಸದಸ್ಯತನ ಒಳ್ಳೆ ಕೆಲಸ ಮಾಡಿದ್ದಾನ 2010-15, ಅವಾಗ 2013 ಎಲೆಕ್ಷನ್ ನಿಂತಿದ್ದೆ ನಾನು, ಅದಾದ್ಮೇಲೆ ಕೂಡ 2018 ನಿಂತೆ. 2 ಸೋತರು ಕೂಡ ಕ್ಷೇತ್ರ ಬಿಟ್ಟಿಲ್ಲ, ಜನರಿಗೆ ಬಿಟ್ಟಿಲ್ಲ, ಯಾವ ಸಮಾಜ ಅಂದಿಲ್ಲ, ಎಲ್ಲ ಸಮಾಜ ತೊಗೊಂಡು ಹೋಗ್ಯಾನ, ಎಲ್ಲ ಸಮಾಜ ಕೆಲಸ ಮಾಡಿದ್ದಾನೆ. ಮತ್ತು ಕೋವಿಡ್ ಸಮಯದಲ್ಲಿ ತುಂಬ ಕೆಲಸ ಮಾಡಿದ್ದಾನೆ. ನಾನು 2002 ಕೆಳಗಡೆ ನಿಗಮದ ಅಧ್ಯಕ್ಷ ಆದಮೇಲೆ ಸನ್ಮಾನ್ಯ ಆಗಿನ ಜನಪ್ರಿಯ ಮುಖ್ಯಮಂತ್ರಿಗಳು ಸನ್ಮಾನ್ಯ ಯಡಿಯೂರಪ್ಪಜಿಯವರು, ನಮ್ಮ ಭಾರತೀಯ ಜನತಾ ಪಾರ್ಟಿ ನನ್ನನ್ನು ಅಧ್ಯಕ್ಷನಾಗಿ ನೇಮಕ ಮಾಡಿದ್ಮೇಲೆ ನನಗೆ ಕೂಡ ಕೋವಿಡ್ ಆಗಿತ್ತು. ನಾನು ಹೈದರಾಬಾದ್ ಆಸ್ಪತ್ರೆಯಲ್ಲಿ 21 ದಿನ ಇದ್ದೆ ICU. ಅವಾಗಿದ್ದಾಗ ಇಡೀ ಜಗತ್ತಿಗೆ ಗೊತ್ತೈತೆ ಆಕ್ಸಿಜನ್ ಎಷ್ಟು ಕೊರತೆ ಇದೆ ಜನರಿಗೆ. ಆಕ್ಸಿಜನ್ ಬಗ್ಗೆ ಹೆಚ್ಚು ಇದಾಗಿದ್ದ ನಾಲೆಜ್ ಆಗಿದ್ದು ಕೋವಿಡ್ ಆದಮೇಲೆ. ಆಕ್ಸಿಮೀಟರ್ ಏನಂತ ಯಾರಿಗೆ ಗೊತ್ತಿದ್ದಿಲ್ಲ, ಅವಾಗೆ ಗೊತ್ತಾಯ್ತು. ಸ್ಯಾನಿಟೈಸರ್ ಅಂದ್ರೆ ಯಾರಿಗೂ ಗೊತ್ತಿದ್ದಿಲ್ಲ. ಕೆಲವೊಂದು ಆಸ್ಪತ್ರೆಯಲ್ಲಿ ಇರ್ತಿತ್ತು, ನಾವೆಲ್ಲ ಇಗ್ನೋರ್ ಮಾಡ್ತಿದ್ದೆವು. ಕೆಲವು ಇಂಪಾರ್ಟೆನ್ಸ್ ಆ ಕೋವಿಡ್ ಬಂದ್ಮೇಲೆ ಆಯಿತು. ಅವಾಗ ಅದಾದ್ಮೇಲೆ ನಿಗಮ ಚೇರ್ಮನ್ ಆದ್ಮೇಲೆ ನಾನು CSR ಫಂಡ್ಲಿಂದ 1 ಕೋಟಿ ಒಂದು ಆಕ್ಸಿಜನ್ ಜನರೇಷನ್ ಪ್ಲಾಂಟ್ ಹಾಕಿದೆ, 660 LPM. ಹೌದಾ? ಸರ್ಕಾರಿ ಆಸ್ಪತ್ರೆ ಅಲ್ಲ, ಅದು ಬೀದರ್ ಸಿಟಿಯಲ್ಲಿದೆ. ಬಟ್ ಇದ್ರ ಲಾಭ ನನ್ನ ಕ್ಷೇತ್ರ ಅಂತ ಮಾಡಿಲ್ಲ, ಇಡೀ ಜಿಲ್ಲೆಗೆ ಲಾಭ ಆಗ್ಬೇಕಂತ ಮಾಡಿದೆ. ಯಾಕಲ್ಲಿ ಬೀದರ್ ಹೆಡ್ ಕ್ವಾರ್ಟರ್ ಇದ್ದಿದ್ದಕ್ಕೆ ಎಲ್ಲ ರೋಗಿಗಳು ಬರ್ತಾರೆ, ಎಲ್ಲ ಸಮಾಜದವ್ರು ಬರ್ತಾರೆ ಅಲ್ಲಿ. ಅದಕ್ಕಲ್ಲಿ ಹಾಕಿ ಸ್ಟಾರ್ಟ್ ಮಾಡಿದೆ ನಾವು. ಅದು ಮೋದಿಯವರು ಹುಟ್ಟಿದಬ್ಬ ದಿನ ಮಾಡಿದೆ, September 17. ಅದಕ್ಕೆ ಈ ಥರ ಆಮೇಲೆ ನಮ್ಮ ನಿಗಮ 2 ಆಂಬ್ಯುಲೆನ್ಸ್ ಸಿಗ್ದೆ ಫ್ರೀ ಬೀದರ್ ದಕ್ಷಿಣ ಕ್ಷೇತ್ರದಲ್ಲಿ, ಫ್ರೀ ಆಂಬ್ಯುಲೆನ್ಸ್. ಯಾರ ಹತ್ರ ಒಂದು ದುಡ್ಡು ರೂಪಾಯಿ ತೊಗೊಂಬೋದಿಲ್ಲ. ಡೈಲಿ ಬೀದರ್ಗೆ ಯಾರೇನಾದರೂ ಬೀದರ್ ಆಸ್ಪತ್ರೆ ಆಗಲಿ, ಹೈದರಾಬಾದ್ ಆಗಲಿ, ಶೋಲಾಪುರ ಆಗಲಿ, ಯಾರೆಲ್ಲ ಹಂಗೆ ಹೋಗ್ತಾರೋ ಹಂಗೆ ಆ ವ್ಯವಸ್ಥೆ ತಕ್ಷಣ 4 ಬರ್ತಿಕ್ಕೆ ಇದು ಮಾಡುತ್ತೆ. ಸುಮಾರು ನಮ್ಮನೆ ಯಾರೇ ಬರಲಿ, ಯಾವ ಸಮಾಜ ಬರಲಿ, ಆ ಜೈತ್ರ ಬರಲಿ, ಖಾಲಿ ಕೈಲಿಂದ ವಾಪಸ್ ಹೋಗಿ ಉದಾಹರಣೆ ಇಲ್ಲ. ಎಲ್ಲರಿಗೆ ಕೈಲಾದಷ್ಟು ನಾನು ಸಹಾಯ ಮಾಡ್ತಾನೆ ಬಂದೀನಿ.